ಯಾವ ಎಣ್ಣೆ ಯೂಸ್ ಮಾಡ್ತೀರಣ್ಣ? ಸನ್ಪ್ಯೂರ್ ಈರುಳ್ಳಿ ಎಂತ ಕಣ ಹಿಂಗೆ ಮಾಡೋದು? ಇದು ಏನು ಗೊತ್ತಾ, ಮೀನು ಹಾಕೋದ್ರನ್ನ ಕಚ್ಕೊಳ್ಳಲ್ಲ, ಕಚ್ಕೋಬಾರ್ದು ಅಂತ ಹಿಂಗೆ ಮಾಡ್ತಾ ಇರೋದು ಅಷ್ಟೇ. ಇದು ಎಲ್ಲ ಕೆಳಗಿರ್ತೀವಲ್ಲ, ಹಾಂ, ಅದೇನಾಗ್ಬಿಡುತ್ತೆ ಅಂದರೆ ಇದು ನೈಸ್ ಬರುತ್ತೆ ಒಂಥರ. ಆಮೇಲೆ ಎಷ್ಟು ನಿಮಿಷ ಬೇಕಣ್ಣ ಈ ತವ ಬೇಯಕ್ಕೆ? 2 ನಿಮಿಷ. ಯಾವಾಗಿಂದ ಮಾಡ್ತಾ ಇರೋದು ಇದು? 1 ವರ್ಷ. ಟೈಮಿಂಗ್ಸ್ ನಿಮ್ಮದು? 5:30 ಇಂದ 10. ಸೋಮವಾರ ರಜಾನಾ? ನೋಡಿದ್ರೆ ಸಂಪ್ಯೂರ್ ಆಯಲು ಏನಣ್ಣ ಅದು? ಚಿಕನು. ಕಬಾಬ್ ಅವ್ರ ದೇಶ ಅವ್ರ ದೇಶ ಅಣ್ಣ ಇದು ಚಿಕನ್ ತವಾ ಫ್ರೈ ಅಲ್ಲ? ನಿಮ್ಮದು ಹೆಸರೇನು ಇಟ್ಟಿದ್ದೀರಾ ಇದಕ್ಕೆ? ಮರ್ಮಸ್ ತವಾ ಫ್ರೈ. ಬಂದಲ್ಲ ಎಷ್ಟೊತ್ತು ಬೇಕಣ್ಣ ಇದಾಗಕ್ಕೆ? 1/4 ಗಂಟೆ.
ಮಸಾಲೆ ಅಣ್ಣ ಅದು ಖಾರ ಅಷ್ಟೇ. ಪೆಪ್ಪರ್ ಪೌಡ್ರಾ? ಬರ್ತದಲ್ಲ ಬರ್ತದೆ. ಅಷ್ಟು ಒಂದು ಇದಕ್ಕೆ ಹಾಕ್ಬಿಡ್ರಿ. ಎಷ್ಟಿದು ಒಂದು ಫಿಶ್ಶು? 70. ಹಾಂ 70. ಮುಳ್ಳಿರುತ್ತಣ್ಣ ಇದ್ರದ್ದು ಜಾಸ್ತಿ? ಮಧ್ಯ ಮಾತ್ರ. ಯಾವ ಮೀನಿದು? ಜಿಲೇಬಿ. ಜಿಲೇಬಿ. ಬಾಂಗ್ಲಾ. ಹಂಗೆ ಯಾವುದೇ ಹೇಳಿ ಅಣ್ಣ, ಯಾವುದೇ ಇದ್ರಲ್ಲಿ ಮುಳ್ಳಿರಲ್ಲ? ಪಾಂಪ್ಲೆಟ್ ಇದು. ಪಾಂಪ್ಲೆಟು ಇದರಲ್ಲಿ ಇರಲ್ಲ. ಹಾಂ. ಬಾಂಗ್ಲಾ ಅದರಲ್ಲಿ ಇರೋದು. ಯಾವುದಿದು? ಬಾಂಗ್ಲಾ. ಹಾಂ. ಇವು ಜಿಲೇಬಿ. ಕೆರೆ ಮೀನಿದು. ನಿಂಬೆಹಣ್ಣು ಸಿಗುತ್ತೆ, ಈರುಳ್ಳಿ ಸಿಗುತ್ತೆ.
ಏನದ ಖಾರ ಒಣಮೆಣಸಿನ್ಕಾಯಿ ಅವನ್ನ ಸೇರ್ಸಿ ಹಾಕ್ಬಿಡಿ ಕೊಟ್ಟಾಗ ಅವನ್ನ ಇಡ್ಕೊಬಿಡಿ ಮಾಡ್ಬಿಡ್ತೀನಿ ತಪ್ಪು ಅಲ್ಲ ನನ್ನ ಹತ್ರ ಕೆಲಸ ಮಾಡ್ತಿದ್ದೀಯ